ಇಂದು ಬೆಸ್ಕಾಂ ಅಧಿಕಾರಿಗಳೊಂದಿಗೆ ಇಂಧನ ಸಚಿವರು ಸಭೆ ಕರೆದಿದ್ದರು. ಇದೇ ವೇಳೆ ಅಧಿಕಾರಿಗಳಿಗೆ ಇಂತಹ ಘಟನೆ ನಡೆಯದಂತೆ ಖಡಕ್ ಸೂಚನೆ ನೀಡಿದರು. ಆ ಕುರಿತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಬೆಸ್ಕಾಂ ವ್ಯಾಪ್ತಿಯಲ್ಲಿ ಸಾಲು ಸಾಲು ವಿದ್ಯುತ್ ಅವಘಡಗಳು ಸಂಭವಿಸುತ್ತಿರುವ ಹಿನ್ನೆಲೆ ಬೆಸ್ಕಾಂ ಅಧಿಕಾರಿಗಳ ಜೊತೆ ಇಂಧನ ಸಚಿವ ಕೆಸಿ ಜಾರ್ಜ್ ಬೆಂಗಳೂರಿನ ಬೆಸ್ಕಾಂ ಕೇಂದ್ರ ಕಚೇರಿಯಲ್ಲಿ ಸಭೆ ಮಾಡಿದರು. ಸಭೆಯಲ್ಲಿ ಬೆಸ್ಕಾಂ ಎಂಡಿ ಮಹಾಂತೇಶ್ ಬೆಳಗಿ, ಇಂಧನ ಇಲಾಖೆಯ ಅಪರ ಕಾರ್ಯದರ್ಶಿ ಗೌರವ್ ಗುಪ್ತಾ ಸೇರಿದಂತೆ ಹಲವು ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ದರು. ಇದೇ ವೇಳೆ ಮುಂದಿನ ದಿನಗಳಲ್ಲಿ ವಿದ್ಯುತ್ ಅವಘಡಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ ಕುರಿತು ಸಭೆಯಲ್ಲಿ ಸೂಚನೆ ನೀಡಿದರು. ಇನ್ನು ಕಾಡುಗೋಡಿಯ ವಿದ್ಯುತ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಸ್ತೃತ ವರದಿಯನ್ನು ರಿಲೀಸ್ ಮಾಡಿದರು. ಆ ವರದಿಯಲ್ಲಿ ಘಟನೆ ನಡೆದ ಬಳಿಕ ಬೆಸ್ಕಾಂ ಪ್ರಾಥಮಿಕ ತನಿಖೆಯಲ್ಲಿ ಕಾಡುಗೋಡಿಯ ಮೈತ್ರಿ ಲೇಔಟ್ನ ಔದುಂಬರ ಹೋಮ್ಸ್ ಎಂಬ ಅಪಾರ್ಟ್ಮೆಂಟಲ್ಲಿ ಡಿಸ್ಟ್ರಿಬ್ಯೂಷನ್ ಟ್ರಾನ್ಸ್ಫಾರ್ಮರ್ ಬಾಕ್ಸ್ಗೆ ಇಲಿ ನುಗ್ಗಿದ್ದರಿಂದ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿದ್ದು 11 KV ಓವರ್ ಹೆಡ್ HT ಮಾರ್ಗವು ಮುಂಜಾನೆ 5:30 ಹೋಮ್ ಫಾರ್ಮ್ ಜಂಕ್ಷನ್ನಲ್ಲಿ ನೆಲಕ್ಕೆ ಬಿದ್ದಿದೆ. ಇದೇ ವೇಳೆ ಕಾಡುಗೋಡಿ ವಿದ್ಯುತ್ ಉಪಕೇಂದ್ರದ ಫೀಡರ್ ಟ್ರಿಪ್ ಆಗಿದೆ. ತಂತಿ ರಸ್ತೆಯ ಮೇಲೆಯೇ ಇದ್ದಿದ್ದರಿಂದ ಮೃತ ಸೌಂದರ್ಯ ಹಾಗೂ ಮಗು ನಡೆದುಕೊಂಡು ಹೋಗುವ ವೇಳೆ ವಿದ್ಯುತ್ ಸ್ಪರ್ಶವಾಗಿ ಈ ಘಟನೆ ನಡೆದಿದೆ ಅಂತ ಎಲೆಕ್ಟ್ರಿಕಲ್ ಅಧಿಕಾರಿಗಳು ನಡೆಸಿದ ಪ್ರಾಥಮಿಕ ತನಿಖೆಯಲ್ಲಿ ವರದಿ ಆಗಿದೆಯಂತೆ. ಈ ಕುರಿತಾಗಿ ಮಾತನಾಡಿದ ಇಂಧನ ಸಚಿವ ಕೆಜೆ ಜಾರ್ಜ್, ಈ ಘಟನೆ ನಡೆಯಬಾರದಿತ್ತು, ನಡೆದಿದೆ. ಈ ಘಟನೆಗಳ ಕಾರಣರಾದ ಅಧಿಕಾರಿಗಳನ್ನು ಅಮಾನತುಗೊಳಿಸಿದ್ದೇವೆ ಅಂತ ಹೇಳಿದರು. ಅಲ್ಲಿ ಯಾರು ಸ್ಪಾಟಲ್ಲಿ ಇದ್ದಾರೆ ಅವರು ತಪ್ಪು ಮಾಡಿದ್ದಾರೆ ಅಂದರೆ ನಾನು ಹೇಳಲಿಕ್ಕಾದ್ರು, ಆದರೂ ಅವ್ರನ್ನ ಸಸ್ಪೆಂಡ್ ಮಾಡಿಬಿಟ್ಟು ಇನ್ವೆಸ್ಟಿಗೇಷನ್ ಮಾಡಿದ್ದೆ ಹೇಳಿದ್ದೀನಿ. ಯಾಕೆಂದ್ರೆ ಇಟ್ಬಿಟ್ಟು ಅವ್ರು ಅಲ್ಲಿ ಇದ್ದುಕೊಂಡು ನಾವು ಇನ್ವೆಸ್ಟಿಗೇಷನ್ ಮಾಡಿಬಿಟ್ರೆ ಆ ಇನ್ವೆಸ್ಟಿಗೇಷನ್ ಫೇರ್ ಆಗಿ ಆಗೋದಿಲ್ಲ ಅಂದಿಟ್ಬಿಟ್ಟು ಈಗಾಗಲೇ MD ಬೆಸ್ಕಾಂ MD ಅವ್ರನ್ನ ಸಸ್ಪೆಂಡ್ ಐದು ಜನ ಸಸ್ಪೆಂಡ್ ಮಾಡಿದ್ದಾರೆ. ಇನ್ನು ಚಿಕ್ಕಪೇಟೆ ಮಲ್ಲೇಶ್ವರಂ ಸೇರಿ ಹಲವು ಕಡೆ ಬೇಕಾಬಿಟ್ಟಿಯಾಗಿ ಹಾದು ಹೋಗಿರುವ ವೈರ್ಗಳು ಕಂಡು ಬಂದಿದ್ದು ಈ ಕುರಿತಾಗಿ ಬೆಸ್ಕಾಂ MD ಮಹಾಂತೇಶ್ ಬಿಳಗಿಯವರನ್ನ ಪ್ರಶ್ನಿಸಿದ್ದಕ್ಕೆ ಸದ್ಯ ಜೋತು ಬಿದ್ದಿರುವ ವಿದ್ಯುತ್ ವೈರ್ಗಳನ್ನು ತೆರವು ಮಾಡುವುದಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಸಹ ಕೊಟ್ಟಿದ್ದಾನೆ. ಇದಕ್ಕೆಂದ ವಿಶೇಷ ಟೀಮ್ ಸಹ ರಚನೆ ಮಾಡಿದ್ದೀವಿ ಅಂತ ಹೇಳಿದರು. ಅನ್ನೋದನ್ನು ತನಿಖೆ ಮಾಡಲಿಕ್ಕೆ ಒಂದು ನಮ್ಮದು ಎನ್ಕ್ವೈರಿ ಮಾಡ್ತಾ ಇದ್ದಾರಲ್ಲ, ಅವರು ಬಂದ ನಂತರ ಯಾರು ನಿರ್ಲಕ್ಷ್ಯ ಅಂತ ಆಗ್ತದೆ. ಮೇಲ್ನೋಟಕ್ಕೆ ಯಾರು ಕಾರಣವಾಗಿರಬಹುದು ಅನ್ನುವಂಥದ್ದು ಪ್ರೈಮ್ ಆಫೀಸ್ ಏನಿದೆ ಅವರು 5 ಜನರ ವಿರುದ್ಧ ಈಗಾಗಲೇ ನಾವು ಕ್ರಮ ತಗೊಂಡಿದ್ದೀವಿ. ಆ ಕ್ರಮಕ್ಕೆ ಅದಲ್ಲದೇ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಇಂಡಿಪೆಂಡೆಂಟ್ ಎಕ್ಸ್ಪರ್ಟ್ ಕಮಿಟಿ ಅವರು ಫೈಂಡಿಂಗ್ಸ್ ಬಂದ ನಂತರ ಹೂ ಈಸ್ ರಿಸ್ಪಾನ್ಸಿಬಲ್ ಅನ್ನುವಂಥದ್ದು ಫಿಕ್ಸ್ ಮಾಡ್ತಾರೆ. ವಾಟ್ ಈಸ್ ದ ಫಾಲ್ಟ್, ಹೂಸ್ ಫಾಲ್ಟ್ ಇಸ್ ವಾಟ್ ಅಂತ ಗೊತ್ತಾಗ್ತದೆ, ಅವಾಗ ಯಾಕೆಂದು ತಗೊಳ್ತಾರೆ. ನಮ್ಮ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟೋರೇಟ್ನವರು ಹೇಳೋ ಪ್ರಕಾರ ಇದು ಕಟ್ ಆಗಲಿಕ್ಕೆ ಏನಾದರೂ ಒಂದು ರೀಸನ್ ಬೇಕಲ್ಲ, ಅಲ್ಲಿ ಫ್ಲೋ ಜಾಸ್ತಿ ಆಗಬೇಕಲ್ಲ. ಒಂದು ಪರ್ಟಿಕ್ಯುಲರ್ ಟ್ರಾನ್ಸ್ಫಾರ್ಮರು ಅಲ್ಲಿ ಡ್ಯಾಮೇಜ್ ಆಗಿದೆ, ಇದು ಅಪಾರ್ಟ್ಮೆಂಟಲ್ಲಿ ಟ್ರಾನ್ಸ್ಫರ್, ಅಪಾರ್ಟ್ಮೆಂಟಿನ ಟ್ರಾನ್ಸ್ಫಾರ್ಮರ್ ಯಾಕೆ ಡ್ಯಾಮೇಜ್ ಆಯಿತು ಅನ್ನೋದನ್ನು ಅವ್ರು ನೋಡಿದ್ದಾರೆ, ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಅಲ್ಲಿ ಒಂದು ದೊಡ್ಡದೊಂದು ಇಲ್ಲಿ ಹೆಗ್ಗಣ ಟೈಪು ಬಂದು ಅದು ಕಂಪ್ಲೀಟ್ ಡ್ಯಾಮೇಜ್ ಮಾಡಿದೆ. ಅದನ್ನು ಅವರು ನಮಗೆ ರಿಪೋರ್ಟಲ್ಲಿ ಹೇಳಿದ್ದಾರೆ, ಪ್ರಿಲಿಮಿನರಿ ರಿಪೋರ್ಟಲ್ಲಿ ಹೇಳಿದ್ದಾರೆ. ಸೊ ಆ ಒಂದು ರೀಸನಿಂದ ಅಲ್ಲಿ ಒಂದು ಟೆಕ್ನಿಕಲ್ ಟರ್ಮ್ಸಲ್ಲಿ ಅವರು ಹೇಳಿದ್ರು. ಸೊ ಇದು ಆಗಿದೆ ಅಂಥೇಳಿ ಡಿಟೇಲ್ ಇನ್ವೆಸ್ಟಿಗೇಷನ್ ಅವರು ಮಾಡ್ತಾರೆ, ಇಂಡಿಪೆಂಡೆಂಟ್ ಎಕ್ಸ್ಪರ್ಟ್ ಕಮಿಟಿ ಮಾಡಿದ ಮೇಲೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಮಾಯಕ ಜೀವ ಬಲಿಯಾಗಿದ್ದು ಇನ್ಮುಂದೆ ಆದರೂ ಈ ರೀತಿಯ ಘಟನೆಗಳು ನಡೆಯದಂತೆ ಬೆಸ್ಕಾಂ ಕ್ರಮ ತೆಗೆದುಕೊಳ್ಳಬೇಕಿದೆ. ಭವ್ಯ ಸುನೀಲ್, ಜೀ ಕನ್ನಡ ನ್ಯೂಸ್. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.